You're a superhero. ಹೈ ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಿಮಗೇನಾದರೂ ಪ್ರಿಯಿಷ್ಟ ಆದರೆ ತಪ್ಪದೆ ಲೈಕ್ ಮಾಡಿದ್ದೆ ಹೇಳ್ತಾ ಹಾಗೂ ಶೇರ್ ಮಾಡಿದ್ದೆ ಹೇಳ್ತಾ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿಗರು, ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂದರೆ ನೀವು ಪ್ರಿವ್ಯೂಲಿ ನೋಡಿದ ಥರ ವೀಡಿಯೋ ಎಡಿಟ್ ಮಾಡೋದು ಹೇಗೆ ಅಂತ ಹೇಳ್ತೇನೆ. ಹಾಗಾಗಿ ನೀವು ತಪ್ಪದೆ ಹೋಗಿ ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ಟೆಲಿಗ್ರಾಮ್ ರೂಪನ ಜಾಯ್ನ್ ಆಗಿ ಹಾಗೂ ನನ್ನ ಡಿಸ್ಕ್ರಿಪ್ಷನಲ್ಲಿ ಏನಪ್ಪ ಅಂದರೆ ಶೇಕ್ ಎಫೆಕ್ಟು ಫುಲ್ ಸ್ಕ್ರೀನ್ ಪ್ರಾಜೆಕ್ಟು ಎಲ್ಲವೂ ಕೊಟ್ಟಿರೋದನ್ನೇ, ಅವುಗಳನ್ನು ಆ್ಯಡ್ ಮಾಡ್ಕೊಳ್ಳಿ. ಓಕೆ, ಈಗ ಮೊದಲಿಗೆ ನೀವು ಅಲೈಟ್ ಮಷನ್ ಆ್ಯಪನ್ನು ಓಪನ್ ಮಾಡಿ. ಅಲೈಟ್ ಮಷನ್ ಆ್ಯಪನ್ನು ಓಪನ್ ಮಾಡಿದ ಮೇಲೆ ಮೊದಲಿಗೆ ನಿಮಗೆ ಏನಪ್ಪ ಅಂದರೆ ಫುಲ್ ಸ್ಕ್ರೀನ್ ಪ್ರಾಜೆಕ್ಟ್ ಓಪನ್ ಮಾಡಿದ ಮೇಲೆ ಈ ರೀತಿ ನಿಮಗೆ ಆ್ಯಡ್ ಮಾಡಿಕೊಟ್ಟಿರ್ತೀನಿ ಸಾಂಗ್ ಮತ್ತು ಇದು. ಈಗ ನೀವೇನು ಮಾಡೋಕ್ಕೆ ಬಂದರೆ ಈಗ ಫೋಟೋಸ್ಗಳನ್ನು ಆ್ಯಡ್ ಮಾಡೋಕ್ಕೋಗುತ್ತೆ. ಪ್ಲಸ್ಗೆ ಮೇಲೆ ಕ್ಲಿಕ್ ಮಾಡಿ, ಅದಾದಮೇಲೆ ಮೀಡಿಯಂ ಮೇಲೆ ಕ್ಲಿಕ್ ಮಾಡ್ಕೊಂಡು ಫೋಟೋಸ್ಗಳನ್ನು ಚೂಸ್ ಮಾಡೋಕ್ಕೋಗುತ್ತೆ. ಸೀನಿಯರ್ ಫಾನು ಹಾಕೊಂಡು ಓಕೆ ಮೇಲೆ ತ್ರೀಡರ್ಸ್ ಮಾಡಿದೆ ನೋಡಿ. ಅದನ್ನೇ ಮತ್ತೆ ಐನೇ ಆಪ್ಷನ್ ಫಿಲ್ ಕ್ಯಾಪಾಸಿಟಿ ಟು ಏರಿಯಾ ಅಂತ ಇತ್ತು ನೋಡಿ, ಅದನ್ನ ಕ್ಲಿಕ್ ಮಾಡಿ ಅದು ಫುಲ್ ಸ್ಕ್ರೀನ್ ಆಗುತ್ತೆ. ಓಕೆ, ನೆಕ್ಸ್ಟ್ ಏನಪ್ಪ ಅಂದರೆ ಸ್ವಲ್ಪ ಮುಂದಕ್ಕೆ ತನ್ನಿ. ಓಕೆ, ಲೋಗೋ ಬರೋಕ್ಕಲ್ಲ. ಓಕೆ, ಇಷ್ಟ ಆದಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ಅದನ್ನ ಫುಲ್ ಇದಕ್ಕೆಲ್ಲ ಗೆರಡ್ಲೆ ಅಂತ ಆ್ಯಡ್ ಮಾಡ್ಕೊಂಬಿಡಿ. ಓಕೆ, ಈ ರೀತಿ ಮಾಡಿದ್ಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ಅದೇ ರೀತಿ ಫೋಟೋಸ್ಗಳನ್ನು ಆ್ಯಡ್ ಮಾಡುತ್ತಾ ಬರೋಕ್ಕಾಗುತ್ತೆ. ಪ್ಲಸ್ಗೆ ಮೇಲೆ ಕ್ಲಿಕ್ ಮಾಡ್ಕೊಂಡು ಮೀಡಿಯಂ ಮೇಲೆ ಕ್ಲಿಕ್ ಮಾಡಿ ಒಂದು ಫೋಟೋನ ಚೂಸ್ ಮಾಡ್ಕೊಳ್ಳಿ. ಅದಾದಮೇಲೆ ಮೇಲೆ ತ್ರೀ ಡೇಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಮೇಲೆ ಫಿಲ್ ಕ್ಯಾಪಾಸಿಟಿ ಏರಿಯಾ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಅದನ್ನು ಆ ರೆಡ್ ಲೈನ್ಗೆ ತಕ್ಕಂತೆ ಆ ಫೋಟೋಗಳನ್ನು ಕಟ್ ಮಾಡ್ತಾ ಬರೋಕ್ಕಾಗುತ್ತೆ. ಈ ರೀತಿಯಾಗಿ ಏನಪ್ಪ ಅಂದರೆ ಒಂದಾದ್ಮೇಲೆ ಒಂದು ಫೋಟೋಸ್ಗಳನ್ನು ಆ್ಯಡ್ ಮಾಡ್ತಾ ಬರೋಕ್ಕಾಗುತ್ತೆ. ಪ್ಲಸ್ಗೆ ಮೇಲೆ ಕ್ಲಿಕ್ ಮಾಡಿ ಮೀಡಿಯಂ ಮೇಲೆ ಕ್ಲಿಕ್ ಮಾಡ್ಕೊಂಡು ಅದೇ ಫುಲ್ ಕ್ಯಾಪಾಸಿಟಿ ಏರಿಯಾ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಂತ ಅದು ಏನಪ್ಪ ಫುಲ್ ಇದಾಗ್ಬಿಡುತ್ತೆ. ಓಕೆ, ಅದಾದಮೇಲೆ ಆ ರೆಡ್ ಲೈನ್ಗೆ ತಕ್ಕಂತೆ ಅವುಗಳನ್ನು ಫೋಟೋಗಳನ್ನು ಕಟ್ ಮಾಡ್ತಾ ಬರೋಕ್ಕಾಗುತ್ತೆ. ಈ ರೀತಿಯಾಗಿ ಫೋಟೋಸ್ಗಳನ್ನು ಒಂದಾದ್ಮೇಲೆ ಒಂದು ಆ್ಯಡ್ ಮಾಡ್ತಾ ಬನ್ನಿ. ಓಕೆ, ನೋಡ್ಬೋದು ಈ ರೀತಿಯಾಗಿ ತುಂಬಾ ಈಸಿಯಾಗಿ ಮಾಡ್ಬೋದು. ಇಂಥ ವೀಡಿಯೋಗಳು ಡೈಲಿ ಬರ್ತಾ ಇರ್ತವೆ. ಹಾಗಾಗಿ ನೀವು ಏನಪ್ಪ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಆನ್ ಮಾಡ್ಕೊಳ್ಳಿ. ಬೆಲ್ ಐಕನನ್ನು ಆನ್ ಮಾಡ್ಕೋದ್ರಿಂದ ನಿಮಗೆ ನೋಟಿಫಿಕೇಷನ್ ಮುಖಾಂತರ ನಮ್ಮ ವೀಡಿಯೋ ನಿಮಗೆ ತಲುಪುತ್ತೆ. ಹಾಗಾಗಿ ನೀವು ಬೇಗನೆ ವೀಡಿಯೋನ ನೋಡ್ಕೊಂಡು ಏನಪ್ಪ ಅಪ್ಡೇಟ್ ಆಗ್ಬೋದು. ಓಕೆ, ಈಗೇನಪ್ಪ ಅಂದರೆ ಫೋಟೋಸ್ಗಳನ್ನು ಆ್ಯಡ್ ಮಾಡುತ್ತಾ ಬನ್ನಿ. ಒಂದಾದ್ಮೇಲೆ ಒಂದು ಫೋಟೋಸ್ಗಳನ್ನು ಈ ರೀತಿಯಾಗಿ ಪ್ಲಸ್ಗೆ ಬುಕ್ ಮಾಡಿ ಮೀಡಿಯಂ ಮೇಲೆ ಕ್ಲಿಕ್ ಮಾಡ್ಕೊಂಡು ಅದಾದಮೇಲೆ ಒಂದು ತ್ರೀ ಡೇಟ್ಸ್ ಮೇಲೆ ಕ್ಲಿಕ್ ಮಾಡಿ ಫುಲ್ ಕ್ಯಾಪಾಸಿಟಿ ಏರಿಯಾ ಅಂತ ಕ್ಲಿಕ್ ಮಾಡೋಕ್ಕಾಗುತ್ತೆ. ಓಕೆ, ಆಮೇಲೆ ಫೋಟೋಸ್ಗಳನ್ನು ಆ್ಯಡ್ ಮಾಡ್ಕೊಂಡು ಆದಮೇಲೆ ಒಂದು ಎಫೆಕ್ಟನ್ನು ಶೇಕ್ ಎಫೆಕ್ಟ್ ಲಿಂಕನ್ನು ಕೊಟ್ಟಿರ್ತೇನೆ, ಅದನ್ನು ಕೂಡ ನೀವು ಮಾಡೋಕ್ಕಾಗುತ್ತೆ. ಓಕೆ, ಶೇಕ್ ಎಫೆಕ್ಟ್ ಪ್ರಾಜೆಕ್ಟನ್ನು ಲಿಂಕ್ ಅಂತ ಇರುತ್ತೆ ನೋಡಿ, ಹಿಂದೆ ಬ್ಯಾಗ್ ಬಂದು ಶೇಕ್ ಎಫೆಕ್ಟ್ ಪ್ರಾಜೆಕ್ಟ್ಗೆ ಹೋಗಿ. ಓಕೆ, ಈ ರೀತಿಯಾಗಿ ಎಫೆಕ್ಟನ್ನು ಕೊಟ್ಟಿರ್ತೇನೆ. ನೀವೇನಪ್ಪ ಅಂದರೆ ಸ್ವಲ್ಪ ಚೇಂಜ್ ಮಾಡೋಕ್ಕಾಗುತ್ತೆ, ಅಲ್ಲಿ ಒಂದು ಎಫೆಕ್ಟ್ ಅಷ್ಟೇ ಬರುತ್ತೆ. ಲಾಸ್ಟಲ್ಲಿ ಎಫೆಕ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ, ಅದಾದಮೇಲೆ ತ್ರೀ ಡೇಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಅದಾದಮೇಲೆ ಕಾಪಿ ಎಫೆಕ್ಟ್ ಅಂತ ಬರುತ್ತೆ ನೋಡಿ. ಕಾಪಿ ಎಫೆಕ್ಟ್ ಅಂತ ಕ್ಲಿಕ್ ಮಾಡ್ಕೊಂಡು ಬ್ಯಾಗ್ ಬಂದು ನಿಮ್ಮ ಪ್ರಾಜೆಕ್ಟ್ಗೆ ಬ್ಯಾಗ್ ಬರ್ರಿ. ಓಕೆ, ಪ್ರಾಜೆಕ್ಟ್ಗೆ ಹೋಗಿ ಫುಲ್ ಸ್ಕ್ರೀನ್ ಪ್ರಾಜೆಕ್ಟ್ಗೆ ಹೋದ್ಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ನೀವು ಫೋಟೋಸ್ಗಳನ್ನು ಅದೇ ಫೋಟೋಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಮತ್ತೆ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪೇಸ್ ಎಫೆಕ್ಟ್ ಅಂತ ಕ್ಲಿಕ್ ಮಾಡಿ. ಓಕೆ, ಇಷ್ಟು ಮಾಡಿದ ಮೇಲೆ ಏನಪ್ಪ ಅಂದರೆ ನೀವು ಅದಾದಮೇಲೆ ಈ ಹುಳನ ಫೋಟೋಸ್ಗಳನ್ನು ಸೈಡ್ ಸ್ಲೈಡ್ ಮಾಡೋಕ್ಕಲ್ಲ, ಅದಕ್ಕಾಗಿ ಮತ್ತೆ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಾಲ್ಕನೇ ಆಪ್ಷನ್ ಇದ್ದೀನಿ ಮೂವ್ ಆ್ಯಂಡ್ ಟ್ರಾನ್ಸ್ಪರೇಷನ್, ಅದನ್ನು ಕ್ಲಿಕ್ ಮಾಡಿ. ಅದಾದಮೇಲೆ ಏನಪ್ಪ ಅಂದರೆ ಫಸ್ಟಿಗೆ ಇಲ್ಲಿ ಸ್ಟಾರ್ಟಿಂಗ್ ಇಟ್ಕೋಬೇಕು, ಅಲ್ಲಿ ಏನಪ್ಪ ಅಂದರೆ ಈ ರೀತಿಯಾಗಿ ಫಸ್ಟಿಗೆ ಸ್ವಲ್ಪ ಸ್ಲೈಡ್ ಮಾಡೋಕ್ಕೋಗುತ್ತೆ ಸೈಡಿಗೆ ಕೆಳಗೆ, ಅಲ್ಲಿ ಸ್ಲೈಡ್ ಮಾಡಿದ್ರೆ ತಾನೇ ಸ್ಲೈಡ್ ಆಯ್ತು ನೋಡಿ, ಅಲ್ಲಿ ಕಾಣ್ತಾರೆ ಸ್ವೈಪ್ ಟು ಅಂತ ಲೆಟರ್ ಬರುತ್ತೆ ನೋಡಿ, ಅದನ್ನ ಕ್ಲಿಕ್ ಮಾಡಿದರೆ ಆಯ್ತು ನೋಡಿ. ಓಕೆ, ಅದಾದಮೇಲೆ ಸ್ವಲ್ಪ ಮುಂದಕ್ಕೆ ಬಂದು ಈ ರೀತಿಯಾಗಿ ಏನಪ್ಪ ಅಂದರೆ ಫೋಟೋನ ಈ ಥರ ತರಬೇಕಾಗುತ್ತೆ. ಆಮೇಲೆ ಮತ್ತೆ ಏನಪ್ಪ ಅಂದರೆ ಈ ರೀತಿಯಾಗಿ ಸ್ವಲ್ಪ ಬಂದಮೇಲೆ ಏನಾಗುತ್ತೆ ಲಾಸ್ಟಿಗೆ ಒಂದು ಬಿನ್ ಇದು ತಂದುಬಿಡ್ರಿ, ಏನಪ್ಪ ಅಲ್ಲಿ ಮೇ ಸೈಡಲ್ಲಿ ಕಾಣ್ತು ನೋಡಿ ಬಿಂದು, ಅದನ್ನು ತಂದು ಸ್ಲೈಡ್ ಮಾಡಿಬಿಟ್ರೆ ಈ ರೀತಿಯಾಗಿ ಏನಪ್ಪ ಅಂದರೆ ಫೋಟೋಸ್ಗಳು ಮೂವ್ ಆಗುತ್ತವೆ, ಮತ್ತು ಈ ವಿಡಿಯೋ ಕೂಡ ಸ್ವಲ್ಪ ಎಕ್ಸೈಟಿಂಗ್ ಕಾಣುತ್ತೆ. ಓಕೆ, ಈ ರೀತಿಯಾಗಿ ಏನಪ್ಪ ಅಂದರೆ ಫೋಟೋಸ್ಗಳನ್ನು ಆ್ಯಡ್ ಮೂವ್ ಮಾಡುತ್ತಾ ಬರೋಕ್ಕಾಗುತ್ತೆ. ಎಫೆಕ್ಟನ್ನು ಪೇಸ್ಟ್ ಮಾಡಿ ಮತ್ತೆ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಅದಾದಮೇಲೆ ತ್ರೀ ಡೇಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪೇಸ್ಟ್ ಎಫೆಕ್ಟ್ ಅಂತ ಮಾಡೋಕ್ಕಾಗುತ್ತೆ. ಈ ರೀತಿ ಮಾಡಿದ ಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ನೀವೇನು ಮಾಡೋಕ್ಕಪ್ಪ ಅಂದರೆ ಅಲ್ಲಿ ಮತ್ತೆ ನಾಲ್ಕನೇ ಆಪ್ಷನ್ ಇದೆ ನೋಡಿ, ಮೂವ್ ಆ್ಯಂಡ್ ಟ್ರಾನ್ಸ್ಪರೇಷನ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ಕೋಗುತ್ತೆ. ಅದನ್ನು ಕ್ಲಿಕ್ ಮಾಡಿದ ಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ಅಲ್ಲಿ ಮತ್ತೆ ಕೆಳಗಲ್ಲಿ ಆಲೆ ಸ್ವೈಪರ್ ಅಂತ ಆಲೆ ಒಂದು ಲೆಟರ್ ಬರ್ದಿದೆ, ಸ್ವಲ್ಪ ಇಲ್ಲಿ ಕ್ಲಿಯರ್ ಕಾಣೋದು ರೆಕಾರ್ಡ್ ಮಾಡಿದಾಗ. ಓಕೆ, ಅದನ್ನು ಏನಪ್ಪ ಅಂದರೆ ಮತ್ತೆ ಒಂದು ಫೋಟೋ ಆ ಕಡೆ ಆದರೆ ಒಂದು ಸೈಡ್ ವಿರುದ್ಧ ಆಗಿರಬೇಕಾಗುತ್ತೆ, ಈ ಕಡೆ ಸ್ಲೈಡ್ ಮಾಡ್ಕೊಳ್ಳಿ. ಓಕೆ, ಈ ಕಡೆ ಸ್ಲೈಡ್ ಮಾಡ್ಕೊಂಡು ಮತ್ತೆ ಎಂಡ್ ತನಕ ಬಂದು ಮಿಡಲ್ಗೆ ಬಂದು ಮತ್ತೆ ಏನಪ್ಪ ಅಂದರೆ ಸ್ವಲ್ಪ ಈ ಥರ ಸ್ಲೈಡ್ ಮಾಡಿ, ಅದಾದಮೇಲೆ ಸ್ವಲ್ಪ ಲಾಸ್ಟಿಗೆ ಬಂದು ಮತ್ತೆ ಫುಲ್ ಸ್ಲೈಡ್ ಮಾಡಿಬಿಡಿ ಈ ರೀತಿಯಾಗಿ. ಓಕೆ, ಈ ರೀತಿಯಾಗಿ ಮಾಡೋದ್ರಿಂದ ಸ್ವಲ್ಪ ಏನಪ್ಪ ಒಂದು ಫೋಟೋನ ಕೂಡ
ನಾನು ಈಗ ನೋಡ್ಬೋದು ಈ ರೀತಿಯಾಗಿ ಸ್ವಲ್ಪ ಎಡಿಟನ್ನು ಕೂಡ ಅಭ್ಯಾಸ ಕೂಡ ಮಾಡ್ಬೋದು. ಓಕೆ, ಈ ರೀತಿಯಾಗಿ ಏನಪ್ಪ ಅಂದರೆ ಎಲ್ಲ ಒಳಗೆ ಮಾಡ್ತಾ ಬರೋಕ್ಕಾಗುತ್ತೆ. ಅದೇ ಮತ್ತೆ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಅದೇ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪೇಸ್ಟ್ ಎಫೆಕ್ಟ್ ಅಂತ ಮಾಡ್ಕೊಂಡು ನೆಕ್ಸ್ಟ್ ಏನಪ್ಪ ಅಂದರೆ ಅದೇ ಎಫೆಕ್ಟ್ ಆ್ಯಡ್ ಆಗುತ್ತೆ. ಆಮೇಲೆ ನೀವೇನಪ್ಪ ಮೂವ್ ಆ್ಯಂಡ್ ಟ್ರಾನ್ಸ್ಪರೇಷನ್ ಮಾಡೋಕ್ಕಾಗುತ್ತೆ. ಮತ್ತೆ ಅದೇ ಯಾವ ಕಡೆ ಮೂವ್ ಆಗಬೇಕು, ಯಾವ ಕಡೆ ಯಾವ ಹೋಗ್ಬೋದು ಅಲ್ಲಿ ಯಾವ ಕಾಣುತ್ತೆ ನೋಡಿ. ಓಕೆ, ನೀವು ಅದ್ರ ವಿರುದ್ಧ ಒಂದು ಫೋಟೋ ವಿರುದ್ಧ ಮತ್ತೆ ವಿರುದ್ಧ ಮಾಡ್ತಾ ಬರೋಕ್ಕಾಗುತ್ತೆ. ಇದರಿಂದ ವೀಡಿಯೋ ಕೂಡ ಒಂದು ಎಕ್ಸೈಟಿಂಗ್ ಆಗುತ್ತೆ. ಓಕೆ, ಹಾಗೂ ಇನ್ನೂ ಯಾರು ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಆಗಿಲ್ಲ ಅಂದರೆ ಅಲ್ಲಿ ಕೂಡ ಜಾಯ್ನ್ ಆಗಿ ಅಲ್ಲಿ ಕೂಡ ಫೋಟೋಸ್ಗಳನ್ನು ಬಿಡ್ತಾ ಇರ್ತೇನೆ. ನೀವು ಒಂದೇ ಕ್ಲಿಕ್ನಲ್ಲಿ ಚಟ್ ಅಂತ ಒಂದು ಫೋಟೋನ ಡೌನ್ಲೋಡ್ ಮಾಡ್ಕೋಬೋದು. ಅವುಗಳು ಏನಪ್ಪ ಒಂದೇ ಕ್ಲಿಕ್ನ ಡೌನ್ಲೋಡ್ ಗ್ಯಾಲರಿ ಅಂತ ಹೇಳ್ಬಿಟ್ರೆ ಡೌನ್ಲೋಡ್ ಆಗಿಬಿಡ್ತವೆ. ಹಾಗಾಗಿ ಅಲ್ಲಿ ಕೂಡ ಜಾಯ್ನ್ ಆಗಿ ಫೋಟೋಸ್ಗಳು ಬೇಗ ಸಿಗ್ತವೆ. ಹಾಗೆ ಏನಪ್ಪ ನೋಡ್ಬೋದು. ಈಗ ವೀಡಿಯೋ ಕಡೆ ಬರೋದಾದರೆ ಮತ್ತೆ ಅದೇ ಏನಪ್ಪ ಎಫೆಕ್ಟನ್ನು ಲಿಂಕ್ ಪೇಸ್ಟ್ ಮಾಡ್ಕೊಂಡು ಮತ್ತೆ ಅದೇ ಮೂವ್ ಆ್ಯಂಡ್ ಟ್ರಾನ್ಸ್ಪರೇಷನ್ ಕ್ಲಿಕ್ ಮಾಡ್ಕೊಂಡು ಅದಾದಮೇಲೆ ಅಲ್ಲಿ ಮೂವಿಂಗ್ ಮತ್ತು ಈ ರೀತಿ ಮೂವ್ ಮಾಡೋದು ಕೂಡ ಇರುತ್ತೆ. ಹಾಗಾಗಿ ಸ್ವಲ್ಪ ಮೂವ್ ಮಾಡೋದು ಕೂಡ ನೋಡಿಕೊಳ್ಳಿ. ಓಕೆ, ಈ ರೀತಿ ಮೂವ್ ಮಾಡಿದರೆ ಸಾಕು, ಒಂದು ವೀಡಿಯೋ ಎಕ್ಸೈಟಿಂಗ್ ಆಗುತ್ತೆ. ಓಕೆ, ಆ ರೀತಿ ಏನಪ್ಪ ಅಂದರೆ ಎಲ್ಲವೂ ಕೂಡ ಮಾಡ್ಕೊಂಡು ಬನ್ನಿ. ಎಲ್ಲವೂ ಎಕ್ಸ್ಪ್ಲೇನ್ ಮಾಡ್ಕೊಂಡು ಬೇಕಾಗಿ ಎಲ್ಲ ಒಂದೇ ಆಡ್ತಾ ಇರೋದು ನೋಡಿದರೆ ಸಾಕು. ಓಕೆ, ನೆಕ್ಸ್ಟ್ ಏನಪ್ಪ ಪೇಸ್ಟ್ ಎಫರ್ಟ್ ಮಾಡ್ಕೊಂಡು ಅದನ್ನೇ ಮಾಡ್ಕೊತಾ ಬನ್ನಿ ಮೂವ್ ಆ್ಯಂಡ್ ಟ್ರಾನ್ಸ್ಪರೇಷನ್ನು. ಓಕೆ, ಇಂಥ ವೀಡಿಯೋಗಳು ಡೈಲಿ ಬರ್ತಾ ಇರ್ತವೆ. ಹಾಗಾಗಿ ನೀವೇನು ಮಾಡಬೇಕು, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಓಕೆ, ಇಷ್ಟು ನೋಡಿ ಅದಾದಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ನೀವು ನೀನು ಒಂದು ಆಲ್ ಟೆಕ್ಸ್ಟ್ ಪ್ರಾಜೆಕ್ಟ್ ಅಂತ ಕೊಟ್ಟಿರ್ತೇನೆ. ಅಲ್ಲಿ ಏನಪ್ಪ ಅಂದರೆ ಕೆಳಗೆ ಟೆಕ್ಸ್ಟ್ ಬರ್ತಾ ನೋಡಿ, ಅದನ್ನು ಕೂಡ ಆ್ಯಡ್ ಮಾಡಿಕೊಟ್ಟಿರ್ತೇನೆ. ನೀವೇನಪ್ಪ ಟೆನ್ಷನ್ ಮಾಡಬೇಕಲ್ಲ, ಅಲ್ಲಿ ಕೂಡ ಮೂವ್ ಮಾಡಿ ಟ್ರಾನ್ಸ್ಪರೇಷನ್ ಇತ್ತು, ನಾನು ಅದನ್ನ ಸೀದಾ ಡೈರೆಕ್ಟ್ ಕೊಟ್ಬಿಟ್ಟಿದ್ದೀನಿ. ನೀವೇನಪ್ಪ ಅವುಗಳನ್ನು ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡೋಕ್ಕಾಗುತ್ತೆ. ಓಕೆ, ಈಗ ಆಲ್ ಟೆಕ್ಸ್ಟ್ ಪ್ರಾಜೆಕ್ಟ್ಗೆ ಹೋಗಿ ಓ ಮಿಸ್ಟರ್ ಇದಕ್ಕೆ ಬಂದೆ ಸೇಕ್ಔಟ್ ಪ್ರಾಜೆಕ್ಟ್ಗೆ. ಓಕೆ, ಬ್ಯಾಕ್ ಬಂದು ಆಲ್ ಟೆಕ್ಸ್ಟ್ ಪ್ರಾಜೆಕ್ಟ್ಗೆ ಹೋಗೋಕ್ಕಾಗುತ್ತೆ. ಏ ಬನ್ನಿ, ಬ್ಯಾಕ್ ಬರೋಕ್ಕಾಗುತ್ತೆ ನಾವು ಮರೆತು ಬಿಟ್ಟಿದ್ದೆ. ಓಕೆ, ಆಲ್ ಟೆಕ್ಸ್ಟ್ ಪ್ರಾಜೆಕ್ಟ್ಗೆ ಹೋಗಿ ಆಲ್ ಟೆಕ್ಸ್ಟ್ ಬುಕ್ ಮಾರ್ಕ್ ಹೋದ್ಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ಅಲ್ಲಿ ಈ ರೀತಿ ಕಾಣ್ತವೆ. ಈ ರೀತಿ ಕಾಣ್ಮೇಲೆ ಅಲ್ಲಿ ಏನಪ್ಪ ಮೇಲೆ ಇದೆ ನೋಡಿ, ಮೇಲೆ ಅಲ್ಲಿ ಸೈಡ್ ಎರಡನೇ ಆಪ್ಷನ್ ಇದೆ ನೋಡಿ, ವೆಹಿಕಲ್ಲಾಸಿ ಮಾರ್ಕ್ ತೋರಿಸಿ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಸೆಲೆಕ್ಟ್ ಆಲ್ ಲೇಯರ್ ಅಂತ ಮಧ್ಯೆ ಆಪ್ಷನ್ ಇದೆ ನೋಡಿ, ಅದನ್ನೇ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಇಷ್ಟು ಮಾಡಿದ್ಮೇಲೆ ಮತ್ತೆ ಅದೇ ಲೋಗೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ತೋರಿಸಿ ನೋಡಿ, ಅದನ್ನೇ ಲೋಗೋ ಕ್ಲಿಕ್ ಮಾಡ್ಕೊಂಡು ಕರೆಕ್ಟ್ ತೋರಿಸಿ ನೋಡ್ಕೊಂಡು ಮತ್ತೆ ನೀವು ಆ ಕಡೆ ಹೋಗ್ತಿರ್ತೀರಿ. ಓಕೆ, ಅದನ್ನು ಮಾಡ್ಕೊಂಡು ಕಾಪಿ ಲೇಯರ್ ಅಂತ ಮಾಡಿ, ಕಾಪಿ ಲೇಯರ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಅವು ಕಾಪಿ ಆಗಿಬಿಟ್ಟಿರ್ತವೆ. ನೆಕ್ಸ್ಟ್ ಪ್ರಾಜೆಕ್ಟ್ಗೆ ಬಂದೆ ನಿಮ್ಮ ಪ್ರಾಜೆಕ್ಟಿಗೆ, ಮತ್ತೇನಪ್ಪ ಅದೇ ಈಗ ಫಸ್ಟ್ ಕ್ಲಿಕ್ ಮಾಡಿದ್ರೆ ಅದೇ ಲೋಗೋ, ಅದೇ ಲೋಗೋನ ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟ್ ಏನಪ್ಪ ಅಂದರೆ ಅದಾದಮೇಲೆ ಅಲ್ಲಿ ಅಲ್ಲಿ ಪೇಸ್ಟ್ ಲೇಯರ್ ಅಂತ ಬರುತ್ತೆ ನೋಡಿ. ಓಕೆ, ಅದೇ ಪ್ರಿಂಟ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಂಬಿಡಿ. ಅಷ್ಟು ಕ್ಲಿಕ್ ಮಾಡಿಬಿಟ್ರೆ ಸಾಕು, ಈ ರೀತಿಯಾಗಿ ಏನಪ್ಪ ಅಂದರೆ ಟೆಕ್ಸ್ಟ್ ತಾವೇ ಬಂದುಬಿಡ್ತವೆ. ನೀವೇನು ಮಾಡೋದು ಬೇಕಾಗಿಲ್ಲ, ಎಲ್ಲ ರೆಡಿ ಮಾಡಿಕೊಟ್ಟಿರ್ತೇವೆ ರೆಡಿಮೇಡು. ನೀವೇನಪ್ಪ ಅದನ್ನ ಸ್ವಲ್ಪ ಕಾಪಿ ಪೇಸ್ಟ್ ಮಾಡಿದರೆ ಸಾಕು, ಇಷ್ಟೇ. ಈಸಿಯಾಗಿ ಒಂದು ವೀಡಿಯೋನ ಎಡಿಟ್ ಮಾಡ್ಬೋದು. ಅದು ಇಮೇಜ್ ಕೂಡ ಇದೆ, ಅದು ಇಮೇಜ್ ಬ್ಲ್ಯಾಕ್ ಎಂದು ಇಲ್ಲಿ ಸ್ವಲ್ಪ ಆ್ಯಡ್ ಮಾಡೋಕ್ಕದು ಫೋನ್ ವರ್ಕ್ ಆಗ್ತಾಯಿಲ್ಲ. ಅಲ್ಲಿ ವೀಡಿಯೋ ಕೂಡ ರೆಕಾರ್ಡ್ ಜಾಸ್ತಿ ಆಗಿದೆ. ಹಾಗಾಗಿ ಅದನ್ನೇನಪ್ಪ ಅಂದರೆ ಮೇಲೆ ತರಬೇಕಾಗುತ್ತೆ. ಮೇಲೆ ತಂದರೆ ಇದು ಫೋಟೋಸ್ಗಳ ಮೇಲೆ ತರಬೇಕಾಗುತ್ತೆ. ಇಲ್ಲಿ ಫೋಟೋ ಆ್ಯಡ್ ಮಾಡಿದ್ದೀನಲ್ಲ, ಅವುಗಳ ಮೇಲೆ ತಂದರೆ ಏನಪ್ಪ ಅದು ಸ್ವಲ್ಪ ಬೇಸ್ ಇದು ಕಾಣುತ್ತೆ. ಈಗ ನೀವು ತಂದ್ಕೊಳ್ಳಿ, ನಾನು ಟ್ರೈ ಮಾಡಿದ್ದೆ ಒಂದು ಇದೇ ಸ್ಕ್ರೀನ್ ರೆಕಾರ್ಡಲ್ಲಿ ಇದೆ ಟ್ರೈ ಮಾಡಿದ್ದೆ ಜಾಸ್ತಿ ಅಲ್ಲಿ, ಅದು ಆದರೂ ಕೂಡ ಆ್ಯಡ್ ಆಗಲಿಲ್ಲ. ಓಕೆ, ಇಷ್ಟು ಏನಪ್ಪ ಅಂದರೆ ಒಂದು ವೀಡಿಯೋನ ಎಡಿಟಿಂಗ್ ಮಾಡೋದು. ಓಕೆ, ಇಂಥ ವೀಡಿಯೋಗಳು ಡೈಲಿ ಬರ್ತಾ ಇರ್ತವೆ. ನೀವೇನು ಮಾಡೋಕ್ಕಪ್ಪ ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಆನ್ ಮಾಡ್ಕೊಳ್ಳಿ. ಓಕೆ, ಇನ್ನೂ ಯಾರು ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ, ಹಾಗೂ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಕೂಡ ನಾನು ಪೋಸ್ಟ್ಗಳನ್ನು ಬಿಡ್ತಾ ಇರ್ತೇನೆ. ಅಲ್ಲಿ ಕೂಡ ನೀವು ಫಾಲೋ ಮಾಡ್ರಪ್ಪ, ಅಲ್ಲಿ ಕೂಡ ಸ್ವಲ್ಪ ಗ್ರೋ ಅಲ್ಲಿ ಫಾಲೋವರ್ಸ್ಗಳು ಅಂತ ಹೇಳ್ತಾ ಸ್ವಲ್ಪ ಅಲ್ಲಿ ಕೂಡ ಸಬ್ಸ್ಕ್ರೈಬ್ ಅಲ್ಲೇ ಫಾಲೋ ಮಾಡ್ಕೊಳ್ಳಿ. ಓಕೆ, ಮತ್ತೆ ಅನ್ಫಾಲೋ ಮಾಡೋಕ್ಕೋಗ್ಬೇಡ್ರೆ. ಓಕೆ, ಈ ರೀತಿ ಏನಪ್ಪ ಅಂದರೆ ಅದನ್ನ ಮ್ಯಾಗ್ ತರಬೇಕಾಗುತ್ತೆ. ಮ್ಯಾಗ್ ತಂದರೆ ಅದು ಸ್ವಲ್ಪ ವರ್ಕ್ ಆಗುತ್ತೆ, ಆದರೆ ಅದು ಏನಪ್ಪ ಇಮೇಜ್ಗಳ ಮೇಲೆ ತರಬೇಕಾಗುತ್ತೆ. ಟೆಕ್ಸ್ಟ್ ಮೇಲೆ ಮೇಲೆ ತಂದ್ರೆ ಏನಪ್ಪ ಅಂದರೆ ಆ ಟೆಕ್ಸ್ಟ್ ಕೂಡ ಸ್ವಲ್ಪ ಲೈಟ್ ಅದ್ರ ಮ್ಯಾಗ ಹೋಗಿಬಿಡುತ್ತೆ ಎಫೆಕ್ಟ್, ಹಾಗಾಗಿ ಅದನ್ನ ಕೆಳಗೆ ತರಬೇಕಾಗುತ್ತೆ. ಓಕೆ, ಇಷ್ಟೇ ಅಪ್ಪ ಹತ್ತಿರ ಕೆಡ್ಸ್ ನೋಡ್ಕೊಬೇಡ್ರೆ ಅದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಓಕೆ, ಇಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಅವಾಗ ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿರು, ಮತ್ತೆ ನೀವು ಮರೆತಿಟ್ರೆ ಹಂಗೆ ಮಾಡಿಟ್ರೆ ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡ್ರಿ ಅಂತ ಹೇಳ್ತಾ ಇಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಈ ವೀಡಿಯೋ ನಿಮಗೆ ಲೈಕ್ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ಹಾಗೂ ಇಂಥ ವೀಡಿಯೋಗಳು ಡೈಲಿ ಬರ್ತಾ ಇರ್ತವೆ, ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆನ್ ಮಾಡ್ಕೊಳ್ಳಿ ಅಂತ. ಥ್ಯಾಂಕ್ ಯು ಫಾರ್ ವಾಚಿಂಗ್, ಕೀಪ್ ಲವಿಂಗ್, ಸೀ ಯು ಇನ್ ನೆಕ್ಸ್ಟ್ ವೀಡಿಯೋ. ಬೈ ಬೈ ಗಾಯ್ಸ್.